ಪರಂ ಜ್ಯೋತಿ ಶಿವ ತಂದೆ ಸಾಕಾರದಲ್ಲಿ ಬಂದೆ ಪರಂ ಜ್ಯೋತಿ ಶಿವ ತಂದೆ ಸಾಕಾರದಲ್ಲಿ ಬಂದೆ ಪರಮ ಪಾತ್ರದಿಯನಗೆ ಸೌಭಾಗ್ಯ ತಂದೆ ಪರಮ ಪಾತ್ರದಿಯನಗೆ ಸೌಭಾಗ್ಯ ತಂದೆ ಪರಂ ಜ್ಯೋತಿ ಶಿವ ತಂದೆ ಸಾಕಾರದಲ್ಲಿ ಬಂದೆ ಅಬು ಕೈಲಾಸದಲ್ಲಿ ನೀನು ಬಂದೆ ಅಬು ಕೈಲಾಸದಲ್ಲಿ ನೀನು ಬಂದೆ ಅಮರ ಕಥೆಯನು ನೀನು ನನಗಾಗಿ ತಂದೆ ಅಮರ ಕಥೆಯನು ನೀನು ನನಗಾಗಿ ತಂದೆ ಅಮರೇಶ ನೀನಾದೆ ಪಾರ್ವತಿಯು ನಾನಾದೆ ಅಮರೇಶ ನೀನಾದೆ ಪಾರ್ವತಿಯು ನಾನಾದೆ ಮಧುಬನದ ತೋಟದಲ್ಲಿ ಹೂವಾಗಿ ನಿಂದೆ ಮಧುಬನದ ತೋಟದಲ್ಲಿ ಹೂವಾಗಿ ನಿಂದೆ ಪರಂ ಜ್ಯೋತಿ ಶಿವ ತಂದೆ ಸಾಕಾರದಲ್ಲಿ ಬಂದೆ ಮುರಳೀಧರನೇ ನೀನು ಆತ್ಮರಾಧ್ಯಯು ನಾನು ಮುರಳೀಧರನೇ ನೀನು ಆತ್ಮರಾಧ್ಯಯು ನಾನು ಜ್ಞಾನ ಮುರಳಿಯ ನೀನು ನನಗಾಗಿ ತಂದೆ ಜ್ಞಾನ ಮುರಳಿಯ ನೀನು ನನಗಾಗಿ ತಂದೆ ಶೋಕದ ವನದಲ್ಲಿ ಶಿವರಾಮನಿ ಬಂದೆ ಶೋಕದ ವನದಲ್ಲಿ ಶಿವರಾಮನಿ ಬಂದೆ ಅಶೋಕವನ ಕೆನ್ನ ಕೈ ಹಿಡಿದು ಕರೆ ತಂದೆ ಅಶೋಕವನ ಕೆನ್ನ ಕೈ ಹಿಡಿದು ಕರೆ ತಂದೆ ಪರಂ ಜ್ಯೋತಿ ಶಿವ ತಂದೆ ಸಾಕಾರದಲ್ಲಿ ಬಂದೆ ಶಿವರಾಮ ನೀನಾದೆ ಆತ್ಮ ಸೀತೆ ನಾನಾದೆ ಶಿವರಾಮ ನೀನಾದೆ ಆತ್ಮ ಸೀತೆ ನಾನಾದೆ ಸಂಗಮದ ಸೌಭಾಗ್ಯ ನಿನ್ನಿಂದ ನಾ ಪಡೆದೆ ಸಂಗಮದ ಸೌಭಾಗ್ಯ ನಿನ್ನಿಂದ ನಾ ಪಡೆದೆ ಸಕಲ ಆತ್ಮರಿಗೆಲ್ಲ ಅಕಳಂಕ ಗುರುವಾದೆ ಸಕಲ ಆತ್ಮರಿಗೆಲ್ಲ ಅಕಳಂಕ ಗುರುವಾದೆ ಜ್ಞಾನಯೋಗದ ರಕ್ಷೆ ವಿಶ್ವಕ್ಕೆ
ವಿಶ್ವಕ್ಕೆ ನೀಗೈದೆ ಜ್ಞಾನಯೋಗದ ರಕ್ಷೆ ವಿಶ್ವಕ್ಕೆ ನೀಗೈದೆ ಪರಂ ಜ್ಯೋತಿ ಶಿವ ತಂದೆ ಸಾಕಾರದಲ್ಲಿ ಬಂದೆ ಪರಂ ಜ್ಯೋತಿ ಶಿವ ತಂದೆ ಸಾಕಾರದಲ್ಲಿ ಬಂದೆ ಪರಮ ಪಾತ್ರದಿಯನಗೆ ಸೌಭಾಗ್ಯ ತಂದೆ ಪರಮ ಪಾತ್ರದಿಯನಗೆ ಸೌಭಾಗ್ಯ ತಂದೆ ಪರಂ ಜ್ಯೋತಿ ಶಿವ ತಂದೆ ಸಾಕಾರದಲ್ಲಿ ಬಂದೆ ಸಾಕಾರದಲ್ಲಿ ಬಂದೆ ಸಾಕಾರದಲ್ಲಿ ಬಂದೆ
ಎಲ್ಲ ಸಂಕಲ್ಪಗಳಿಗೆ ವಿರಾಮವಿಟ್ಟು ಏಕಾಗ್ರಚಿತ್ತರಾಗಿ ಜ್ಯೋತಿ ಸ್ವರೂಪದಲ್ಲಿ ಸ್ಥಿತರಾಗಿ ಮಸ್ತಕದ ಮಧ್ಯದಲ್ಲಿ ಹೊಳೆಯುವ ಆತ್ಮಜ್ಯೋತಿ ನಾನಾಗಿದ್ದೇನೆ. ಸಂಪೂರ್ಣ ಆತ್ಮಾಭಿಮಾನಿ ಸ್ಥಿತಿಯಲ್ಲಿ ಸ್ಥಿತರಾಗಿ ಸ್ವೀಕಾರ ಮಾಡಿ. ನಾನು ಆತ್ಮ ಸ್ವರಾಜ್ಯ ಅಧಿಕಾರಿಯಾಗಿದ್ದೇನೆ. ಕರ್ಮೇಂದ್ರಿಯಗಳಿಗೆ ಮಾಲೀಕನಾಗಿದ್ದೇನೆ.
ಅಂಗದನ ಸಮಾನ ಅಚ್ಚಲ ಅಡೋಲನಾಗಿದ್ದೇನೆ. ಸದಾ ನಿಶ್ಚಯ ಬುದ್ಧಿ, ವಿಜಯಂತಿಯಾಗಿದ್ದೇನೆ. ಪ್ರತಿ ಪರಿಸ್ಥಿತಿಯಲ್ಲಿ ಅಂಗದನಂತೆ ಅಚ್ಚಲ ಅಡೋಲನಾಗಿರುವ ಆತ್ಮನಾಗಿದ್ದೇನೆ. ಜೀವನದಲ್ಲಿ ಬರುವ ಪ್ರತಿಯೊಂದು ಪರಿಸ್ಥಿತಿಯನ್ನು ಆಟವೆಂದು ತಿಳಿದು ಪಾರು ಮಾಡುವ ಉತ್ತಮ ಆಟಗಾರನಾಗಿದ್ದೇನೆ. ಪ್ರತಿ ಆಟದಲ್ಲಿ ವಿಜಯ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ಪ್ರತಿ ಪರಿಸ್ಥಿತಿಯು ನನಗೆ ಮನೋರಂಜನೆಯನ್ನು ನೀಡುವ ಸಾಧನವಾಗಿದೆ. ಯಾವುದೇ ಪರಿಸ್ಥಿತಿ ಯಾವುದೇ ವ್ಯಕ್ತಿಯ ಮೂಲಕ ಅಥವಾ ಧನ ಸಂಪತ್ತಿನ ಮೂಲಕ ಅಥವಾ ಯಾವುದೇ ಶರೀರದ ವ್ಯಾಧಿಯ ಮೂಲಕ ಅಥವಾ ಯಾವುದೇ ಸ್ವಭಾವ ಸಂಸ್ಕಾರದ ಮೂಲಕ ಉತ್ಪನ್ನವಾಗುವ ಪ್ರತಿ ಸಮಸ್ಯೆಯನ್ನು ಅಥವಾ ಪರಿಸ್ಥಿತಿಯನ್ನು ಸದಾ ಹರ್ಷಿತವಾಗಿ ಎದುರಿಸುವ ಅಚ್ಚಲ ಅಡೋಲ ಅಂಗದನ ಸಮಾನ ಶಕ್ತಿಶಾಲಿ ಆತ್ಮನಾಗಿದ್ದೇನೆ. ಪ್ರತಿ ಪರಿಸ್ಥಿತಿಯಲ್ಲಿ ಪ್ರಭಾವಶಾಲಿಯಾಗಿ ಪರಿಸ್ಥಿತಿಯ ಪ್ರಭಾವಕ್ಕೆ ವಶನಾಗದಂತೆ ಪರಿಸ್ಥಿತಿಯ ಮೇಲೆ ಉತ್ತಮ ಪ್ರಭಾವವನ್ನು ಬೀರುವ ಪ್ರಭಾವಶಾಲಿ ಆತ್ಮ ನಾನಾಗಿದ್ದೇನೆ. ಜೀವನದಲ್ಲಿ ಬರುವ ಎಲ್ಲ ಪರಿಸ್ಥಿತಿಗಳು ನನ್ನನ್ನು ಅಂಟದಂತೆ ಉಪರಾಮ ಸ್ಥಿತಿಯಲ್ಲಿ ಸದಾ ಎಲ್ಲದರಿಂದ ಭಿನ್ನ ತಂದೆಗೆ ಪ್ರಿಯನನ್ನಾಗಿ ಮಾಡುತ್ತಲಿದೆ. ಸದಾ ನಿರ್ವಿಘ್ನ ಸ್ಥಿತಿಯಲ್ಲಿರುವಲು ಪ್ರತಿಕೂಲ ಪರಿಸ್ಥಿತಿಯು ನನಗೆ ಅನುಕೂಲವಾಗಿ ಪರಿವರ್ತನೆಯಾಗುತ್ತಿದೆ. ಪ್ರತಿ ಪರಿಸ್ಥಿತಿಯು ನನ್ನ ಸ್ವಸ್ಥಿತಿಯನ್ನ ಮತ್ತಷ್ಟು ಸ್ಥಿರವನ್ನಾಗಿ ಮಾಡುತ್ತಲಿದೆ. ಯಾವುದೇ ಪರಿಸ್ಥಿತಿಯು ನನ್ನ ಬುದ್ಧಿರೂಪಿ ಕಾಲನ್ನ ಅಲುಗಾಡಿಸಲು ಸಾಧ್ಯವಿಲ್ಲ. ಮಾನ ಅಪಮಾನ, ನಿಂದನೆ ಸ್ತುತಿ, ಸೋಲು ಗೆಲುವು ಪ್ರತಿ ಪರಿಸ್ಥಿತಿಯಲ್ಲೂ ಏಕ ಸಮಾನ ಸ್ವಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ.
ನಾನು ಅಂಗದನ ಸಮಾನ ಅಚ್ಚಲ ಅಡೋಲ ಆತ್ಮನಾಗಿದ್ದೇನೆ. ಒಂದೇ ಬಲ, ಒಂದೇ ಭರವಸೆ, ಒಬ್ಬ ತಂದೆಯಿಂದ ಸರ್ವ ಸಂಬಂಧದ ರಸದ ಅನುಭವ ಮಾಡುವ ನಿಶ್ಚಯ ಬುದ್ಧಿ ವಿಜಯಿ ಆತ್ಮ ನಾನಾಗಿದ್ದೇನೆ. ಇದು ಕಾರಣ ಏಕಾಗ್ರ ಚಿತ್ತ, ನಿಯಂತ್ರಿತ ಮನಸ್ಸನ್ನು ಹೊಂದಿದ್ದೇನೆ. ಜೀವನದ ಪ್ರತಿಯೊಂದು ದೃಶ್ಯವನ್ನ ಸಾಕ್ಷಿ ಭಾವದಲ್ಲಿದ್ದು ನೋಡುವ ತಂದೆಯನ್ನ ಸಾಥಿಯನ್ನಾಗಿ ಮಾಡಿಕೊಂಡು ಮನೋರಂಜನೆಯ ಅನುಭವ ಮಾಡುವ ಮಹಾವೀರ ನಾನಾಗಿದ್ದೇನೆ. ಅಂಶ ಮಾತ್ರವೂ ಸಂಶಯವಿಲ್ಲದ ನಿಶ್ಚಯ ಬುದ್ಧಿ ವಿಜಯಿ ಆತ್ಮ ನನಗೆ ನನ್ನ ಮೇಲೆ, ಅಂದರೆ ನಾನಾತ್ಮದ ಪಾತ್ರದ ಮೇಲೆ, ಸೂತ್ರಧಾರಿ ತಂದೆಯ ಮೇಲೆ, ಸಹ ಪಾತ್ರಧಾರಿ ಸಮಸ್ತ ಆತ್ಮರುಗಳ ಮೇಲೆ, ಅಂದರೆ ಪರಿವಾರದ ಮೇಲೆ ಹಾಗೂ ಡ್ರಾಮಾದ ಮೇಲೆ ಸಂಪೂರ್ಣ ವಿಶ್ವಾಸವಿದೆ. ಕಲ್ಯಾಣಕಾರಿ ಡ್ರಾಮಾದಲ್ಲಿ ವಿಶ್ವ ಕಲ್ಯಾಣಕಾರಿ ತಂದೆಗೆ ಮಗುವಾದ ನಾನು ಕಲ್ಯಾಣಿ ಆತ್ಮನೊಂದಿಗೆ ಈ ಕಲ್ಯಾಣಕಾರಿ ಸಂಗಮ ಯುಗದಲ್ಲಿ ಅಕಲ್ಯಾಣವು ಘಟಿಸಲು ಸಾಧ್ಯವೇ ಇಲ್ಲ. ಇದು ಕಾರಣ ನಾನಾತ್ಮ ಸಂಪೂರ್ಣ ನಿಶ್ಚಯ ಬುದ್ಧಿ ವಿಜಯಿ ಆತ್ಮನಾಗಿದ್ದೇನೆ. ಅಂಗದನ ಸಮಾನ ನನ್ನ ಬುದ್ಧಿರೂಪಿ ಹೆಜ್ಜೆಯನ್ನ ಅಲುಗಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾನು ಅಚಲ ಅಡೋಲ ಸ್ಥಿರವಾದಂತಹ ಶಕ್ತಿಶಾಲಿ ಆತ್ಮನಾಗಿದ್ದೇನೆ.
ಈ ದಿನ ಆತ್ಮಿಕ ತಂದೆಯ ನೆನಪಿನಲ್ಲಿ ವಿಧ ವಿಧವಾದಂತಹ ಆತ್ಮಿಕ ಉಯ್ಯಾಲೆಯಲ್ಲಿ ತೂಗುವಂತಹ ತೇಲುವಂತಹ ಅನುಭವವನ್ನು ಮಾಡೋಣ. ನಾನೊಂದು ಆತ್ಮ, ಮಹಾನ್ ಭಾಗ್ಯವಾನ್ ಆತ್ಮನಾಗಿದ್ದೇನೆ. ಸದಾ ಪ್ರತಿ ಹೆಜ್ಜೆಯಲ್ಲಿ ಬಾಬರವರ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಡುವಂತಹ, ಅಂದರೆ ಪ್ರತಿ ಹೆಜ್ಜೆಯನ್ನ ತಂದೆಯ ಆಜ್ಞೆಯ ಅನುಸಾರವಾಗಿ ಮುಂದುವರಿಯುವಂತಹ ತಂದೆಯ ಸ್ನೇಹಿ ಹಾಗೂ ಸಮೀಪ ಆತ್ಮ ನಾನಾಗಿದ್ದೇನೆ. ಇದು ನನ್ನ ಪರಮ ಸೌಭಾಗ್ಯವೆಂದರೆ ಸ್ವಯಂ ಪರಂಪಿತ ಪರಮಾತ್ಮ ತಂದೆ ನನ್ನ ಆತ್ಮನೊಂದಿಗೆ ಮಿಲನ ಮಾಡಲು ಅವತರಿತರಾಗಿ ಬಂದಿದ್ದಾರೆ. ಬಾಬರವರಿಗೆ ನನ್ನ ಆತ್ಮನ ಮೇಲೆ ಅತಿ ಅಲೌಕಿಕ ಪ್ರೀತಿ ಇದೆ. ಬಾಬಾ ನನ್ನ ಆತ್ಮನನ್ನ ಅತಿ ಪ್ರೇಮದಿಂದ ತಮ್ಮ ಬಾಹುಗಳಲ್ಲಿ ಬಂಧಿಸಿದ್ದಾರೆ. ನನ್ನ ಆತ್ಮನಲ್ಲಿ ಅಲೌಕಿಕತೆಯನ್ನ ತುಂಬುತ್ತಲಿದ್ದಾರೆ. ನನ್ನ ಬುದ್ಧಿ ಹಗೂರ ಹಾಗೂ ದಿವ್ಯ ಬುದ್ಧಿಯಾಗುತ್ತಿದೆ. ಬಾಬರವರು ನನ್ನ ಆತ್ಮನನ್ನ ತನ್ನೊಡನೆ ಕುಳ್ಳಿರಿಸಿಕೊಂಡು ವಿಧ ವಿಧವಾದಂತಹ ಉಯ್ಯಾಲೆಯಲ್ಲಿ ತೂಗುತ್ತಲಿದ್ದಾರೆ. ಒಮ್ಮೆ ಪ್ರೇಮದ ಉಯ್ಯಾಲೆಯಲ್ಲಿ, ಒಮ್ಮೊಮ್ಮೆ ಜ್ಞಾನದ ಉಯ್ಯಾಲೆಯಲ್ಲಿ, ಕೆಲವೊಮ್ಮೆ ಶಕ್ತಿಗಳ ಉಯ್ಯಾಲೆಯಲ್ಲಿ, ಮತ್ತೊಮ್ಮೆ ಆನಂದದ ಉಯ್ಯಾಲೆಯಲ್ಲಿ, ಖುಷಿಯ ಉಯ್ಯಾಲೆಯಲ್ಲಿ, ಕೆಲವೊಮ್ಮೆ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗುತ್ತಲಿದ್ದಾರೆ. ನಾನು ಪಿತಾ ಪರಮಾತ್ಮನ ಮುದ್ದಿನ ಬಾಲಕ ಮಾಲೀಕ ಮಗುವಾಗಿದ್ದೇನೆ. ಓ ಬಾಬಾ, ಮಧುರ ಬಾಬಾ, ನನಾತ್ಮನ ಪ್ರತಿಯಾಗಿ ನಿಮಗಿರುವಂತಹ ಅಪರಿಮಿತ ಸ್ನೇಹವನ್ನು ನೋಡಿ
ನಾನಾತ್ಮ ಸಂಪೂರ್ಣ ಬಲಿಹಾರಿಯಾಗಿದ್ದೇನೆ. ಜೀವನ ಪರ್ಯಂತ ನಿಮ್ಮೊಂದಿಗೆ ನನ್ನ ಜೀವನವನ್ನು ಸಾಗಿಸುತ್ತೇನೆ. ನಿಮ್ಮ ಅನುಸಾರವಾಗಿ ಅನುಕರಣೆ ಮಾಡುತ್ತೇನೆ. ಪ್ರೀತಿಯ ಬಾಬಾ, ನಿಮ್ಮ ಪ್ರೇಮದಲ್ಲಿ ನನ್ನ ಸರ್ವಸ್ವವನ್ನು ನಿಮಗೆ ಅರ್ಪಣೆ ಮಾಡುತ್ತಿದ್ದೇನೆ. ನಾನು ಸಂಪೂರ್ಣವಾಗಿ ನಿಮಗೆ ಸಮರ್ಪಿತನಾಗಿದ್ದೇನೆ. ಬಲಿಹಾರಿಯಾಗಿದ್ದೇನೆ ಬಾಬಾ. ಬಾಬಾ, ಹೇಗೆ ನೀವು ನನ್ನ ವಿನಃ ಇರಲಾರಿರೋ ಅದೇ ರೂಪದಲ್ಲಿ ನನ್ನ ಆತ್ಮ ಸಹ ನಿಮ್ಮ ವಿನಃ ಒಂದು ಕ್ಷಣವೂ ಇರಲಾರೆನು ಬಾಬಾ. ನಾನು ನಿಮ್ಮ ಸ್ನೇಹದಲ್ಲಿ ಸದಾ ಸಮಾವೇಶವಾಗಿದ್ದೇನೆ ಬಾಬಾ. ಎಲ್ಲ ಪ್ರಕಾರದ ಪರಿಶ್ರಮದಿಂದ ಮುಕ್ತನಾಗಿದ್ದೇನೆ ಬಾಬಾ. ನಿಮ್ಮ ಆಸೆಯನ್ನ ಪೂರ್ಣ ಮಾಡಲು ನಾನು 108ರ ಮಾಲೆಯಲ್ಲಿ ಬರುವ ತೀವ್ರ ಪುರುಷಾರ್ಥದಲ್ಲಿ ತೊಡಗಿದ್ದೇನೆ ಬಾಬಾ. ನೂರ 8ರ ಮಾಲೆಯಲ್ಲಿ ಬರುವ ನನ್ನ ಈ ನಿಶ್ಚಯ ಅಟಲ, ಅಖಂಡ ಹಾಗೂ ದೃಢವಾಗಿದೆ ಬಾಬಾ. ಏಕೆಂದರೆ ನಾನು ಸದಾ ನಿಮ್ಮೊಂದಿಗೆ ಕಂಬೈನ್ಡ್ ಆಗಿದ್ದೇನೆ ಬಾಬಾ. ನಾನೆಂದಿಗೂ ಒಂಟಿಯಲ್ಲ. ನನ್ನ ಬಾಬಾ ಸದಾ ನನ್ನ ಜೊತೆಗಾರನಾಗಿದ್ದಾರೆ. ಸದಾ ನನ್ನ ಬ್ಯಾಕ್ ಬೋನ್ ಆಗಿದ್ದಾರೆ. ಬಾಬಾ, ನೀವೇ ಎಲ್ಲವನ್ನ ಮಾಡಿಸುವವರಾಗಿದ್ದೀರಾ. ನನ್ನೊಳಗೆ ಅನಂತ ಶಕ್ತಿಯನ್ನು ತುಂಬಿದ್ದೀರಾ. ನಾನೀಗ ಸಂಪೂರ್ಣವಾಗಿ ನಿಮ್ಮ ಜ್ಞಾನವನ್ನು ಪಡೆದು ಸಮಯದನುಸಾರವಾಗಿ ಎಲ್ಲ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸುವಂತಹ ವಿಶೇಷ ಆತ್ಮನಾಗಿದ್ದೇನೆ. ಅದು ಕಾರಣ ಮಾಯೆಯು ಬರುವಂತಹ ಎಲ್ಲ ಬಾಗಿಲನ್ನ 4 ಕಡೆಯಿಂದ ಬಂದ ಮಾಡಿದ್ದೇನೆ ಬಾಬಾ. ಮಾಯೆಯು ಬರುವ ಬಾಗಿಲು ಬಂದಾಗಿರುವಂತಹ ಕಾರಣ ನಾನು ಮಾಯಾಜೀತನಾಗಿದ್ದೇನೆ. ಮಾಯಾಜೀತನಾಗಿರುವ ನಾನಾತ್ಮನನ್ನು ನೋಡಿ ಮಾಯೆಯೂ ಸಹ ಭಯ ಪಡುತ್ತಲಿದೆ ಬಾಬಾ. ನನ್ನ ಸಂಕಲ್ಪ, ಮಾತು ಸದಾ ಶುಭ ಹಾಗೂ ಸಮರ್ಥವಾಗಿದೆ. ನಾನು ಸಂಪೂರ್ಣವಾಗಿ ವ್ಯರ್ಥ ಮುಕ್ತನಾಗಿದ್ದೇನೆ ಬಾಬಾ.
ಭವಿಷ್ಯದ ಸಿಂಹಾಸನದ ಶ್ರೇಷ್ಠ ಆಸನವು ಫಿಕ್ಸ್ ಆಗಿದೆ ಬಾಬಾ. ಅಚಲ ಅಡೋಲ ಮಾಲೀಕ ಆತ್ಮ ನಾನಾಗಿದ್ದೇನೆ. ಸದಾ ಆತ್ಮಿಕ ನಶೆಯಲ್ಲಿರುವ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ ಬಾಬಾ. ನಾನು ಸದಾ ತಂದೆಯಿಂದ ವರದಾನವನ್ನ ಪ್ರಾಪ್ತಿ ಮಾಡಿಕೊಳ್ಳುವ ವಾರಿಸಾತ್ಮನಾಗಿದ್ದೇನೆ. 108ರ ಮಾಲೆಯ ವಿಶೇಷ ಮಣಿಯಾಗಿದ್ದೇನೆ. ಈಗ ನನಾತ್ಮನ ಸನ್ಮುಖದಲ್ಲಿ ಪರಂಧಾಮದ ಸುಂದರ ದೃಶ್ಯ ಗೋಚರವಾಗುತ್ತಿದೆ. ಪರಮಧಾಮದಲ್ಲಿ ನಾನು ಬಾಬರವರ ಅತೀ ಸಮೀಪದಲ್ಲಿದ್ದೇನೆ. ಬೀಜರೂಪ ಶಿವ ತಂದೆಯ ಸರ್ವಶಕ್ತಿಗಳು ನನ್ನ ಮೂಲಕ ಸರ್ವ ಆತ್ಮರುಗಳಿಗೆ ಪ್ರಾಪ್ತವಾಗುತ್ತಿದೆ. ಅದರಿಂದ ಪ್ರತಿಯೊಂದು ದಿವ್ಯ ಶಕ್ತಿಯ ಅನುಭವ ಪ್ರತಿಯೊಂದು ಆತ್ಮಕ್ಕೆ ಆಗುತ್ತಲಿದೆ. ನಿರಂತರವಾಗಿ ಇಷ್ಟು ಶ್ರೇಷ್ಠ ಕಾರ್ಯವನ್ನ ಮಾಡಿಸುತ್ತಿರುವ ಬಾಬರವರ ಪ್ರತಿಯಾಗಿ ಹೃದಯಾಂತರಾಳದಿಂದ ಧನ್ಯವಾದಗಳ ಹಾಡನ್ನ ಹಾಡುತ್ತಿದ್ದೇನೆ. ಹಾಗೂ ಅವರ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದೇನೆ. ಓಂ ಶಾಂತಿ.
ಅವ ಸೇರುವ ನಯನಗಳಲಿಯಾಗ. ನಾವು ಧನ್ಯರು ಅಂದೇ ಆಗುವೆವು ಇಂಥ ಪ್ರಿಯ ಜೀವನವಾದಾಗ. ಅರೆ ಶಿವನ ನೆನಪೆಂದಿಗೆ ಇರುವುದು ಅವ ಸೇರುವ ನಯನಗಳಲಿಯಾಗ. ನಾವು ಧನ್ಯರು ಅಂದೇ ಆಗುವೆವು ಇಂಥ ಪ್ರಿಯ ಜೀವನವಾದಾಗ. ಇಲ್ಲಿ ನಮ್ಮಯ ತನುವಿಹುದು, ಅಲ್ಲಿ ನಮ್ಮಯ ಮನವಿಹುದು. ಎಲ್ಲಿ ಇರುವುದು ಮಾನವನ ಧನ, ಅಲ್ಲೇ ಇರುವುದು ಅವನ ಮನ. ಅದಕ್ಕಾಗಿ ಪರಮಾತ್ಮನೆ ತಿಳಿಸಿದ ನನ್ನಲ್ಲಿ ತೊಡಗಿಸಿ ನಿಮ್ಮ ಮನ. ನಮ್ಮಂತೆ ಜಗದಲ್ಲಿ ಯಾರಿಹರು ರಚನೆ ರಚಯಿತನ ಜ್ಞಾನದಲ್ಲಿ. ಆದರೆ ನಮಗೆ ಎಂದೆಂದು ಬರದಿರಲಿ ಇದರಭಿಮಾನ. ಇಲ್ಲಿ ನಮ್ಮಯ ತನುವಿಹುದು, ಅಲ್ಲಿ ನಮ್ಮಯ ಮನವಿಹುದು. ಈ ಜಗವಿದು ಆಗಿದೆ ಮಾಯಾವಿ, ಮಾಯೆಯ ಜೊತೆಗೆಂತಹ ಸ್ನೇಹವಿದು. ನಮಗಂತೂ ಎರಡೇ ತಾಣಗಳು, ವೈಕುಂಠವು ಲೋಕ ನಿರಾಕಾರಿ. ಗಾಢವಾದ ಅಂಧಕಾರವಿದು, ಜ್ಯೋತಿಯಿಂದ ಬೆಳಕಾಗಲಿದೆ. ಈ ನಯನವೇ ತನುವಿನ ಜ್ಯೋತಿಗಳು, ಈ ಜ್ಞಾನವೇ ಜೀವನ ಜ್ಯೋತಿಯಿದು. ಇಲ್ಲಿ ನಮ್ಮಯ ತನುವಿಹುದು, ಅಲ್ಲಿ ನಮ್ಮಯ ಮನವಿಹುದು. ಅರೆ ಶಿವನ ನೆನಪೆಂದಿಗೆ ಇರುವುದು ಅವ ಸೇರುವ ನಯನಗಳಲಿಯಾಗ. ನಾವು ಧನ್ಯರು ಅಂದೇ ಆಗುವೆವು ಇಂಥ ಪ್ರಿಯ ಜೀವನವಾದಾಗ. ಅರೆ ಶಿವನ ನೆನಪೆಂದಿಗೆ ಇರುವುದು ಅವ ಸೇರುವ ನಯನಗಳಲಿಯಾಗ.